ಸಾಮಾನ್ಯವಾಗಿ ಸಂಸ್ಕೃತದ ಆಕಾರಾಂತವಾದ ಶಬ್ದವನ್ನು ಕನ್ನಡದಲ್ಲಿ ಏಕಾರಾಂತವಾಗಿ ಉಲ್ಲೇಖ ಮಾಡುವುದು ಒಂದು ಕ್ರಮ ಅದರಿಂದ ದಿಕ್ವಾ ಅನ್ನೋದು ಸಂಸ್ಕೃತದಲ್ಲಿ ಸ್ತ್ರೀಲಿಂಗದ ಶಬ್ದ ಹಾಗಾಗಿ ಹೇ ದಿಕ್ವೇ ಓ ನನ್ನ ಮಾಲಿಕಾದೇವಿಯೇ ಮಮ ನಿಷ್ಣೇಹೆ ನನ್ನಲ್ಲಿ ಸ್ವಲ್ಪವೂ ನಿನಗೆ ಪ್ರೀತಿ ಇಲ್ವೇನಮ್ಮ ಅಂತ ಹೇಳಿ ಒಂದು ಸ್ವಲ್ಪ ಹೊಗಳಬೇಕು ಆ ನಾಲಿಗೆಯನ್ನು ಯಾಕಂದ್ರೆ ಆ ನಾಲಿಗೆ ಹತ್ರ ಕೆಲಸ ಆಗಬೇಕು ಕೆಲಸ ಆಗಬೇಕಂದ್ರೆ ಸ್ವಲ್ಪ ರೂಪಿಸುವ ಕೆಲಸ ಮಾಡಬೇಕು ಏನಂತ ನಾಲಿಗೆ ಹರಿಪದ ಸ್ವ ಕಲ್ಯಾಣಿ ಓ ಮಂಗಳ ಸ್ವರೂಪಿಣಿಯೇ ಹರಿ ಅಂತ ಎರಡ ಅಕ್ಷರವನ್ನು ಉಚ್ಚರಿಸಬಾರದೇನಮ್ಮ ಯಾಕೆ ಉಚ್ಚರಿಸಬೇಕು ಅಂತ ನಾಲಿಗೆ ಕೇಳಿದ್ರೆ ಹೇಳಬೇಕು ಸಂಸಾರೋ ನದಿನೌ ಹರಿ ಆ ಹರಿ ಇದ್ದಾನಲ್ಲ ಅವ ಸಂಸಾರ ಸಾಗರದ ನೌಕೆ ಸಂಸಾರ ಸಾಗರವನ್ನು ದಾಟಿಸುವ ಅಂಬಿಗಾವ ಅವನನ್ನು ನೀನು ಹರಿ ಅಂತ ಎರಡು ಅಕ್ಷರ ಉಚ್ಚರಿಸಿ ನನಗೆ ಉಪಕಾರ ಮಾಡಮ್ಮ ಅಂತ ನಾಲಿಗೆ ಅಂತ ಹೇಳಬೇಕು ಅಂತ ಆಚಾರ್ಯ ಬದ್ಧರು ತಮ್ಮ ಕೃಷ್ಣಾನಂದ ಮಹಾಕಾವ್ಯದಲ್ಲಿ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ ಹಾಗಾದ್ರೆ ನಾಲಿಗೆಯಲ್ಲಿ ಭಗವಂತನ ನಾಮವನ್ನು ಉಚ್ಚರಿಸುವುದರಿಂದ ಪಾಪ ಕ್ಷಯವಾಗಿ ಅಂತಃಕರಣ ಶುದ್ಧವಾಗುತ್ತೆ ಅನ್ನುವುದು ಇಡೀ ಕಥೆಯ ತಾತ್ಪರ್ಯ ಆದರೆ ಪಾಪವನ್ನು ಮಾಡುವುದು ನಾರಾಯಣ ಅಂತ ಒಬ್ಬ ಒಳ್ಳೆ ವ್ಯಕ್ತಿ ಇರ್ತಾನೆ ಅವನನ್ನು ಕಂಡರೆ ಇಲ್ಲಿಗಾಗುವುದಿಲ್ಲ ಯಾಕಂದ್ರೆ ನೀವು ಅಷ್ಟು ಒಳ್ಳೆಯವರಲ್ಲ ಅದಕ್ಕೋಸ್ಕರ ಅವನಿಗೆ ಕಪಾಳಕ್ಕೊಂದು ಹೊಡೆಯುವುದು ಹೊಡೆದು ನಾರಾಯಣ ಅಂತ ಹೇಳಿದ್ರು ಆಮೇಲೆ ಇನ್ನೊಂದು ಕೈಯಿಂದ ಮತ್ತೊಂದು ಹೊಡೆಯುವುದು ನಾರಾಯಣ ಅಂತ ಹೇಳಿದ್ರು ಯಾಕಂದ್ರೆ ಅನೇಕ ಜನ್ಮಾಂತರದ ಪಾಪವನ್ನೇ ತೊಳೆಯುತ್ತೆ ಅಂತಾದ್ರೆ ಈ ಒಬ್ಬ ಶುದ್ಧ ಬ್ರಾಹ್ಮಣನಿಗೆ ಹೊಡೆದ ಪಾಪವನ್ನು ಯಾಕಂದ್ರೆ ಬಳಿ ಪರಿಹರಿಸೋದು ಅಂತ ಈಗ ತರ್ಕ ಬೇರೆ ಮಾಡಿ ಇದನ್ನು ಸಲ್ಲ ಅಂತ ಹೇಳಿ ಶುಕಾಚಾರ್ಯ ನಾರಾಯಣ ಅನ್ನುವ ನಾಮಕ್ಕೆ ಅಷ್ಟು ಮಹತ್ವ ಇದೆ ಆದರೆ ಶುದ್ಧ ಪಶ್ಚಾತ್ತಾಪವನ್ನು ಹೊಂದಿ ನಾರಾಯಣ ಅಂತ ಹೇಳಿದಾಗ ಅದಕ್ಕೆ ಅಷ್ಟು ಮಹತ್ವ ಕೃತೇ ಪಾಪೇನು ಕಾರ್ಮ್ಯ ಸಜ್ಜನ ಸಂಕರಿಷ್ಯತಿ ಪ್ರಾಯಶ್ಚಿತ್ತಂತು ತಸ್ಯೋತ್ತಮ ಹರಿ ಸಂಸ್ಮರಣಂ ಪರಮಂ ಕೃತೇ ಪಾಪೇ ಏನೂ ತಿಳಿಯದೆ ಪ್ರಮಾದವಶಾತ್ ಜನ್ಮಾಂತರದ ಕರ್ಮದ ಬಲದಿಂದ ಪಾಪ ನಡೆಯಿತು ನಡೆದ ಮೇಲೆ ಛೇ ಹೀಗಾಗಿ ಹೋಯ್ತಲ್ಲ ಇನ್ನೊಂದು ಬಾರಿ ಇಂತಹ ಪಾಪ ನಾನು ಮಾಡಲಾರೆ ಈ ಪಾಪವನ್ನು ಹೇಗೆ ತೊಡ್ಕೊಳ್ಬೇಕು ನಾರಾಯಣ ಅಂತ ಈ ಪಶ್ಚಾತ್ತಾಪವನ್ನು ಹೊಂದಿಯವ ನಾರಾಯಣ ಅಂತ ಶಬ್ದವನ್ನು ಉಚ್ಚರಿಸಿದ ಅಂತಾದ್ರೆ ಆವಾಗ ಪಾಪ ತೊಳೆದು ಬರುವುದು ಅರ್ಥ ಈ ಪಶ್ಚಾತ್ತಾಪ ಇಲ್ಲದೆ ಅವನಿಗೊಂದು ಕಪಾಳ ಹೊಡೆಯುವುದು ನಾರಾಯಣ ಹೇಳುದು ಯಾಕೆ ಹೇಳುವುದು ಮತ್ತೆ ಹೊಡೆಯುವುದು ಆರು ದಿವಸ ಪಾಪ ಮಾಡುವುದು ಭಾನುವಾರ ಒಂದು ರಜೆಯನ್ನು ಮಾಡಿಕೊಳ್ಳುವುದು ಬರುವುದು ಕೂತ್ಕೊಳ್ಳುವುದು ಪಾಪ ಬಲಿಷ್ಠವಾಗಿ ತಗೋದು ಇಷ್ಟಿಷ್ಟು ಇಷ್ಟಿಷ್ಟು ಆಗಿದೆ ಇಷ್ಟಿಷ್ಟು ಮಾಡಿದ್ದೇನೆ ಅಂತ ಹೇಳುದು ಮತ್ತೆ ಮುಂದಿನ ಆರು ದಿವಸ ಪಾಪ ಮಾಡುವುದಕ್ಕೆ ಲೈಸೆನ್ಸ್ ಪಡ್ಕೊಂಡು ಹೊರಗೆ ಬರುವುದು ಅಂತಂದ್ರೆ ಇದು ಯಾವ ದೃಷ್ಟಿಯ ಪ್ರಾಯಶ್ಚಿತ್ತ ಇದು ಇದು ಪ್ರಾಯಶ್ಚಿತ್ತ ಮನ್ನೇ ಗುಂಜರ ಶೌಚವತ್ ಪ್ರಾಯಶ್ಚಿತ್ತವನ್ನು ನಾನು ಕುಂಜರ ಶೌಚ ಅಂತ ತಿಳ್ಕೊಳ್ತೇನೆ ಅಂತ ಶುಕಾಚಾರ್ಯರ ಮಾತು ಕುಂಜರ ಶೌಚ ಕುಂಜರ ಅಂತ ಹೇಳಿದ್ರೆ ಆನೆ ಆನೆಗೆ ಕುಂಜರ ಅಂತ ಕುಂಜರೇತಿ ಕುಂಜರ ಹೂ ಅಂದ್ರೆ ಭೂಮಿ ಕುಂಜರೇತಿ ಅದು ಒಂದು ಹೆಜ್ಜೆ ಇಟ್ಟರೆ ಭೂಮಿ ಅಲುಗಾಡುತ್ತೆ ಭೂಮಿಯನ್ನು ಅಲುಗಾಡಿಸುವ ಆನೆಗೆ ಕುಂಜರ ಅಂತ ಅದನ್ನು ಅದಕ್ಕೆ ಎಳ್ಳೆಣ್ಣೆ ಹಚ್ಚಿ ಚೆನ್ನಾಗಿ ಸ್ನಾನ ಮಾಡಿಸಿ ಅದೇ ಸ್ನಾನ ಮಾಡುತ್ತೆ ನೀವು ಮಾಡಿಸಿದ ಕೆಲಸ ಒಂದು ಕೊಡ ಸಿಕ್ಕಿದ್ರೆ ಕೊಡದಲ್ಲಿ ಹೋಗಿ ಅದೇ ಸ್ನಾನ ಮಾಡುತ್ತೆ ನಿಮ್ಮ ಮೇಲೆ ನೀರು ಎಚ್ಚಿಕೊಳ್ಳುತ್ತೆ ಆ ಕಡೆ ಈ ಕಡೆ ಎರಡು ಹೆಣ್ಣು ಆನೆಗಳಿದ್ರೆ ಅವುಗಳು ಇವುಗಳು ಸೇರಿಕೊಂಡು ಸ್ನಾನ ಮಾಡ್ತಾರೆ ಸ್ನಾನ ಮುಗಿಸಿ ಮೇಲಕ್ಕೆ ಬರ್ತದೆ ಮೇಲಕ್ಕೆ ಬಂದು ಅದರ ಮೇಯೆಲ್ಲ ಒದ್ದೆ ಆಗಿರುತ್ತೆ ಅದಕ್ಕೆ ರಗಳೆ ರಗಳೆ ಆಗುತ್ತೆ ಅದಕ್ಕೋಸ್ಕರ ಮರಳು ಹೊತ್ತೆ ಎತ್ತಿ ಸೊಂಡಿಲಲ್ಲಿ ಮರಳು ಎತ್ತಿ ಮೇ ಮೇಲೆಲ್ಲ ಹಾಕುತ್ತೆ ಮಣ್ಣನ್ನೆಲ್ಲ ಮೇ ಮೇಲೆ ಗಲೀಜು ಮಾಡಿಕೊಳ್ಳಿ ಗಲೀಜು ಮಾಡಿಕೊಂಡು ಮತ್ತೆ ಮನೆಗೆ ಬರುತ್ತೆ ಸ್ನಾನ ಆಯಿತು ಅಂತ ಕೇಳಿ ಅದರಲ್ಲಿ ಸ್ನಾನ ಎಲ್ಲ ಮುಗಿಸಿದ್ದೇನೆ ಅಂತ ಹೇಳುತ್ತೆ ಆದರೆ ಬರುವಾಗ ಸ್ನಾನಕ್ಕೆ ಹೋಗುವಾಗ ಎಷ್ಟು ಮಣ್ಣಿರುತ್ತೋ ಅದಕ್ಕಿಂತ ನಾಲ್ಕು ಪಟ್ಟು ಮಣ್ಣ ಮೇ ಮೇಲೆ ಹಾಕೊಂಡೇ ಬರುತ್ತೆ ಇದು ಕುಂಜರ ಶೌಚ ಅಂತ ಇದೆ ಹೆಸರು ಆನೆಯ ಸ್ನಾನ ಆನೆಯ ಮೀಯುವಿಕೆ ಅಂತ ಇದೆ ಹೆಸರು ಆನೆ ನಿಂದು ಏನು ಫಲವಾಯಿತು ತೊಳೆದುಕೊಳ್ಳುವುದಕ್ಕೋಸ್ಕರ ಅಂತ ಹೋಯಿತು ಆದರೆ ಯಾಕೆ ತೊಳೆದುಕೊಂಡದ್ದು ಮತ್ತೆ ಅಂಟಿಸಿಕೊಳ್ಳುವುದಕ್ಕೋಸ್ಕರವೇ ತೊಳೆದುಕೊಂಡದ್ದು ಇದು ನಾವು ಊಟ ಮಾಡುವ ಹಾಗೆ ನೀವು ಮಧ್ಯಾಹ್ನ ಯಾಕೆ ಊಟ ಮಾಡ್ತೀರಿ ಯಾಕಂದ್ರೆ ರಾತ್ರಿ ಊಟ ಮಾಡಬೇಕಲ್ಲ ಅದಕ್ಕೆ ಅಷ್ಟೇ ಅಕಸ್ಮಾತ್ ಮಧ್ಯಾಹ್ನ ಊಟ ಮಾಡಲಿಲ್ಲ ಅಂದ್ರೆ ರಾತ್ರಿ ಊಟ ಮಾಡಲಿಕ್ಕೆ ತ್ರಾಣ ಇಲ್ಲದೆ ಒಂದು ನಿದ್ರಾಣ ಆಗಿದ್ರೆ ಅಷ್ಟೇ ರಾತ್ರಿ ಯಾಕೆ ಊಟ ಮಾಡಿದ್ರಿ ನಾಳೆ ಊಟ ಮಾಡಿ ಊಟ ಊಟಕ್ಕೋಸ್ಕರ ಊಟ ಅನ್ನುವ ಪರಿಸ್ಥಿತಿ ಹಾಗೇ ಈ ಪ್ರಾಯಶ್ಚಿತ್ತ ನೀನು ಅವನಿಗೆ ಒಂದು ಹೊಡೆದು ನಾರಾಯಣ ಅಂತ ಹೇಳುದು ಮತ್ತೆ ಇನ್ನೊಂದು ಹೊಡೆಯುವುದಕ್ಕೋಸ್ಕರವೇ ನೀನು ಪ್ರಾಯಶ್ಚಿತ್ತ ಮಾಡಿಕೊಂಡಿ ಅಂತ ಅಂದ್ರೆ ಇದು ಕುಂಜರ ಶೌಚದ ಹಾಗಾಗುತ್ತೆ ಈ ಶೌಚ ಅದು ಶೌಚ ಶುಚಿತ್ವವನ್ನು ಕೊಡುವ ಶೌಚ ಅಲ್ಲ ಅದು ಆಶೌಚಪ್ರದವಾದಂತಹ ಶೌಚ ಆದ್ರಿಂದ ಪ್ರಾಯಶ್ಚಿತ್ತ ಅನ್ನುವುದು ಫಲಕಾರಿಯಾಗುವುದು ಪೂರ್ಣ ಪಶ್ಚಾತ್ತಾಪದಿಂದ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಅನ್ನುವುದಕ್ಕೆ ಅಷ್ಟೇ ಪಾಪಂ ಪ್ರಾಯಶ್ಚಿತ್ತೇನ ಉಚ್ಯತೆ ಪಾಪಕ್ಕೆ ಪ್ರಾಯ ಅಂತ ಹೆಸರು ಚಿತ್ತಂ ತಸ್ಯ ವಿಶೋಧನ ಚಿತ್ತ ಅಂದ್ರೆ ಅದರ ವಿಶೋಧನ ಚಿತ್ತದಲ್ಲಿ ಬರಬೇಕೇ ಹೊರತು ಕೃತಿಯಲ್ಲಿ ಬರುವುದಲ್ಲ ಪ್ರಾಯಶ್ಚಿತ್ತಕ್ಕೆ ಮೂಲ ಚಿತ್ತ
ಮನಸ್ಸಿನಲ್ಲಿ ಇಂಥ ಪಾಪ ಗಟ್ಟಿಸಿ ಹೋಗಿದೆ, ಇನ್ನು ಮುಂದೆ ಯಾವತ್ತೂ ನಾನು ಇಂಥ ಪಾಪ ಮಾಡುವುದಿಲ್ಲ, ದಯವಿಟ್ಟು ಈ ಒಂದು ಪಾಪವನ್ನು ಕ್ಷಮಿಸು ದೈವ, ಶುದ್ಧಿಯನ್ನಾಗಿ ನನ್ನ ಅಂತಃಕರಣವನ್ನು ಶುದ್ಧಗೊಳಿಸು ಅನ್ನುವ ಭಾವದಿಂದ ಪ್ರಾಯಶ್ಚಿತ್ತ ಬಂದರೆ ಅದು ಶುದ್ಧಿಗೊಳಿಸುತ್ತೆ. ಮನಃಪೂರ್ವಕವಲ್ಲದ ಕೇವಲ ನಾರಾಯಣ ಅಂತ ಹೇಳಿದ್ರೆ ಸಾಕಂತೆ, ಎಂಥ ಪಾಪವೂ ಹೋಗುತ್ತಂತೆ ಅಂತ ಪಾಪ ಮಾಡಿ ನಾರಾಯಣ ಅಂತ ಹೇಳಿ ನಾಳೆ ಮತ್ತೆ ಪಾಪ ಮಾಡಬಹುದು, ಮತ್ತೆ ಮುಂದಿನ ಬಾರಿ ಇನ್ನೊಂದು ಸಲ ನಾರಾಯಣ ಅಂತ ಹೇಳಿದ್ರೆ ಸಾಕು ಅನ್ನುವ ಭಾವದಿಂದ ಆಗ ನಾರಾಯಣನನ್ನು ಎಷ್ಟು ಬಾರಿ ರಚಿಸಿದರೂ ಕೂಡ ಅದು ಪ್ರಾಯಶ್ಚಿತ್ತ ಅಂತ ಕರೆಸಿಕೊಳ್ಳುವುದಿಲ್ಲ. ಆದ್ದರಿಂದ ಹರಿ, ನಾರಾಯಣ, ಅರ್ಜುನ, ಅನಂತ, ಗೋವಿಂದ ಅನ್ನುವ ನಾಮಗಳಿಗೆ ಎಷ್ಟು ಪಾಪವನ್ನು ಪರಿಹರಿಸುವ ಶಕ್ತಿ ಇದೆ ಅದು ಎರಡು ಥರ. ಒಂದು ಪಶ್ಚಾತ್ತಾಪಪೂರ್ವಕವಾಗಿ ನಾವು ಉಚ್ಚರಿಸಬೇಕು, ಇನ್ನೊಂದು ನಮಗೆ ಗೊತ್ತಾಗದ ರೀತಿಯಲ್ಲಿ ಪಾಪ ಘಟಿಸಿರುತ್ತೆ. ಗೊತ್ತಾಗುವ ರೀತಿಯಲ್ಲಿ ನಾವು ಆಚರಣೆ ಮಾಡುವಾಗ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಅಂತ ಆಚರಣೆ ಮಾಡ್ತೀವಿ. ಅದು ದಶಮಿಯ ದಿವಸ ಆಚರಣೆ ಮಾಡುವಾಗ ಅವರಿಗೆ ಅರ್ಥ ಉದ್ದಾರ, ಏಕಾದಶಿಯ ದಿವಸ ನಾಲ್ಕು ಉದ್ದನ್ನ ಹಾಕೊಂಡು ಕೇಶವಾಯ ಸ್ವಾಹ ಅಂತ ಮಾಡಿದ್ದಾರೆ. ಇದು ಗೊತ್ತಾಗುವ ರೀತಿಯಲ್ಲಿ ಮಾಡಿದಾಗ ಏಕಾದಶಿ, ಅದರಿಂದ ಆಚರಣೆ ಮಾಡುವಾಗಲೇ ಸರಿ ನಾಲ್ಕು ಜಂಬು ನೀರೊಳಗೆ ಹೋಗಬೇಕು ಅಂತೇಳಿ ಆಚರಣೆ ಮಾಡಿ ಆಗಿದೆ. ಅಥವಾ ಆಚರಣೆ ಮಾಡುವ ಹೊತ್ತಿಗೆ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ ಮಂತ್ರ ಹೇಳಿಕ್ಕಿಲ್ಲ, ಬರೀ ನೀರೊಳಗೆ ಕುಡಿ ಕುಡಿ. ಇದು ಗೊತ್ತಿಲ್ಲದೆ ಮಾಡಿದ ಅವತಾರವೋ ಗೊತ್ತಿದ್ದು ಮಾಡಿದ ಅವತಾರವೋ ಗೊತ್ತಿದ್ದು ಮಾಡಿದ ಅವತಾರ. ಇಷ್ಟಕ್ಕೆ ಕೊನೆಗೆ ಹೇಳ್ತಾರೆ, ಕರ್ಮ ಮಧ್ಯೆ ನ್ಯೂನಾತಿರಿಕ್ತ ದೋಷ ಪ್ರಾಯಶ್ಚಿತ್ತಾರ್ಥಂ ನಾಮ ಪ್ರಯೋಗ ಮಂತರಿಷೆ, ನಾನೇನೋ ನ್ಯೂನತೆ ಮಾಡಿದ್ದೇನೆ, ಏನೋ ಅತಿರೇಕ ಮಾಡಿದ್ದೇನೆ, ಅತಿರೇಕ ನ್ಯೂನತೆ ಏನಿದ್ರೂ ಕಡಿಮೆ ಅದರ ಪ್ರಾಯಶ್ಚಿತ್ತ ಆಗಲಿ ಅಂತೇಳಿ ಅಚ್ಯುತಾನಂದ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗ ಅಸತ್ಯಂ ಸತ್ಯಂ ಪದಾಮ್ಯಂ. ಈ ಅಚ್ಯುತಾನಂದ ಗೋವಿಂದ ಅಂತ ಮೂರು ನಾಮವನ್ನು ಉಚ್ಚರಿಸಿದರೆ ಎಲ್ಲಾ ಪಾಪ ಹೋಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಪಾಪ ಮಾಡೋದು ಮೊದಲೇ ಆಚರಣೆ ಮಾಡುವಾಗ ಮಾತ್ರ ಹೇಳಲಿಕ್ಕಿಲ್ಲ, ಆಮೇಲೆ ಗಾಯತ್ರಿ ಜಪ ಮಾಡುವಾಗ ಬೇರೆ ಜಪ, ಇವನು ಗಾಯತ್ರಿ ಶುದ್ಧವಾದ ಜಪ ಇಲ್ಲ, ಈ ಸ್ವರೂಪದಲ್ಲಿ ಅನುಷ್ಠಾನ ಮಾಡಿ ಕೊನೆಗೆ ಅಚ್ಯುತಾನಂದ ಗೋವಿಂದ ಅಂತ ಹೇಳಿದ್ರೆ ಪಾಪ ಹೋಗಬಹುದು ಹೋಗಲ್ಲ ಅಂತ ಹೇಳ್ತಾರೆ. ಪಾಪ ಹೋಗಬೇಕು, ಯಾವ ಪಾಪ ಹೋಗುತ್ತೆ? ನಿನಗೆ ಗೊತ್ತಾಗದೆ ನ್ಯೂನತೆ, ಗೊತ್ತಾಗದೆ ಅತಿರೇಕ, ಪ್ರಮಾದ ಪತಿದನ್ನ ಪ್ರಮಾದದಿಂದ ಘಟಿಸಿದ ನ್ಯೂನತೆ ಅತಿರೇಕಗಳ ಪ್ರಾಯಶ್ಚಿತ್ತ ಅದು ಅಚ್ಯುತಾನಂದ ಗೋವಿಂದ ನಾಮೋಚ್ಚಾರಣೆ. ಗೊತ್ತಿದ್ದು ಪಾಪ ಘಟಿಸಿ ಹೀಗಾಗುವಾಗಿತ್ತು ಆಗಿಹೋಯಿತು ಅನ್ನುವಂತ ಪಶ್ಚಾತ್ತಾಪ ಹೃದಯದಲ್ಲಿದೆ ಅಂತಾದ್ರೆ ಅಂತಾದ್ರ ಪಶ್ಚಾತ್ತಾಪ ಪ್ರಾಯಶ್ಚಿತ್ತಕ್ಕೋಸ್ಕರ ಅಚ್ಯುತಾನಂದ ಗೋವಿಂದ ನಾಮೋಚ್ಚಾರಣೆ. ಇದು ಬಿಟ್ಟು ಬೇಕು ಬೇಕು ಅಂತಲೇ ಮಾಡುವ ಅಪಚಾರಗಳಿಗೆ ಭಗವನ್ ನಾಮ ಕೀರ್ತನೆ ಅನ್ನುವುದು ಯಾವತ್ತೂ ಪ್ರಾಯಶ್ಚಿತ್ತಲಾಗುವುದಿಲ್ಲ. ಆದ್ದರಿಂದ ಅಜಾಗಿಳ ಒಂದು ಕಾಲದಲ್ಲಿ ಅಜಾ ಅನ್ನುವ ಪ್ರಕೃತಿಯ ಜೊತೆಗೆ ಮಿಲನ ಮಾಡಿದ್ದರಿಂದಲೇ ಅಜಾನಿಲ ಅನ್ನಿಸಿಕೊಂಡಿದ್ದವ, ಅಜಾ ಅನ್ನಿಸಿದ ಭಗವಂತನಿಂದ ದೂರ ಇದ್ದದಿಂದಲೇ ಅಜನನ್ನು ಕುರಿತು ಅಮಿಲನ ಇದ್ದ ಕಾರಣದಿಂದಲೇ ಅಜಾಮಿಲ ಅಂತ ಕರೆಸಿಕೊಂಡಿದ್ದವ, ಕೊನೆಯ ಸ್ಥಿತಿಯಲ್ಲಿ ಅದ ಅಜಾಮಿಲ ಅವ. ಅಜಾಮಿಲ ಅಂದರೆ ಅಜ ಅಂದರೆ ಪರಮಾತ್ಮ, ಅವನ ಜೊತೆಗೆ ಆ ಅಂದರೆ ವಿಶೇಷವಾಗಿ ಮಿಲ, ಭಗವಂತನ ಜೊತೆಗೆ ವಿಶೇಷವಾದ ಮಿಲನ, ಭಗವಂತನಲ್ಲಿ ಅದ್ಭುತ ಧ್ಯಾನ ವಿಕ್ರಮವನ್ನು ತೋರಿಸಿ ಆ ಮೂಲಕ ಗಂಗಾ ಸ್ನಾನ ಮತ್ತು ಗಂಗಾಧರನ ಅನುಗ್ರಹ, ಗಂಗಾಧರನ ಅನುಗ್ರಹದಿಂದ ಶುದ್ಧವಾದ ಅಂತಃಕರಣ, ಶುದ್ಧವಾದ ಅಂತಃಕರಣದಿಂದ ಗಂಗಾಜನಕನಾದಂತಹ ಭಗವಂತನನ್ನು ಪಡೆಯುವಷ್ಟು ಎತ್ತರವನ್ನು ಆ ಅಜಾಮಿಳ ಪಡೆದ. ಆದ್ದರಿಂದ ಅಜಾಮಿಳದ ಕಥೆ ಭಾಗವತದಲ್ಲಿ ಬರುತ್ತೆ. ಇಲ್ಲದೆ ಹೋದರೆ ಆ ಅಜಾಮಿಳ ಮಾಡಿದ ಅಪಚಾರಗಳನ್ನು ನೋಡಿದರೆ ಇಂಥವನ ಕಥೆ ಭಾಗವತದಲ್ಲಿ ಯಾಕೆ ಬರಬೇಕಪ್ಪ ಅಂತ ನಮ್ಗೆ ಅನಿಸುತ್ತೆ. ಇದು ಆರನೇ ಸ್ಕಂದದ ಅತ್ಯಂತ ವಿಶಿಷ್ಟವಾದ ಕಥಾನಕವಾಗಿ ಅಜಾಮಿಳ ಕಥಾನಕ ನಮಗೆ ಶ್ರೀಮಂತ ಭಾಗವತದಲ್ಲಿ ಕಾಣಿಸುತ್ತೆ. ಇನ್ನು ವಸ್ತುತಃ ಏಳನೇ ಸ್ಕಂದದಲ್ಲಿ ನರಸಿಂಹನ ಅವತಾರವನ್ನು ಹೇಳಬೇಕು. ಏಳನೇ ಸ್ಕಂದದಲ್ಲಿ ನರಸಿಂಹನ ಅವತಾರ ಹೇಳಬೇಕಾದ್ರೆ ಆರನೇ ಸ್ಕಂದದಲ್ಲಿ ಅನೇಕ ಭಗವದ್ ರೂಪಗಳ ಬಗ್ಗೆ ವಿವರಣೆಯನ್ನು ಪಡೆದಿದೆ. ಅಂತಹ ಅನೇಕ ಭಗವದ್ ರೂಪಗಳಲ್ಲಿ ನೋಡಿ, ಎಂಟನೇ ಸ್ಕಂದ ಮತ್ತೆ ಉಳಿದ ಅವತಾರಗಳ ಬಗ್ಗೆ ಹೋಗುತ್ತೆ, ಯಾವುದು ವಾಮನ ಅವತಾರ, ಒಂಬತ್ತನೇ ಸ್ಕಂದದಲ್ಲಿ ಪರಶುರಾಮ ರಾಮ ಮುಂತಾದ ಅವತಾರಗಳ ಬಗ್ಗೆ ಎಲ್ಲ ಹೇಳಿಕ್ಕೆ ಹೋಗ್ತಾರೆ. ಈಗ ಮತ್ಸ್ಯ ಕೂರ್ಮ ವರಾಹ ಅವತಾರಗಳು ಹಿಂದಿನ ಸ್ಕಂದಗಳಲ್ಲಿ ಆಗಿ ಹೋಗಿದ್ದಾರೆ, ನರಸಿಂಹ ಮುಂದೆ ಬರ್ತದೆ. ಹಾಗಾದ್ರೆ ಆರನೇ ಸ್ಕಂದ ಹೇಳಬೇಕಾದ ಕಥೆ ಯಾವುದು? ಆರನೇ ಸ್ಕಂದ ಹೇಳಬೇಕಾದ್ದು ಕೆಲವು ಮನ್ವಂತರಗಳ ಚರಿತ್ರೆ. ಅದರಲ್ಲೂ ಸ್ವಯಂಭುವ ಮನ್ವಂತರದಲ್ಲಿ ಆಕೂತಿ ಪ್ರಸೂತಿ ದೇವಹೂತಿ ಅಂತೇಳಿ ಮೂರು ಜನ ಮಕ್ಕಳು ಸ್ವಯಂಭುವಿಗೆ ಅಂದರೆ ಸ್ವಯಂಭುವ ಮನುವಿಗೆ ಮಕ್ಕಳಾಗಿ ಅವತರಿಸಿದ್ದ. ಅದರಲ್ಲಿ ಆಕೃತಿಯನ್ನು ವಿಚಿತ್ರ ಜಾಗತಿಗೆ ಕೊಟ್ಟು ಮದುವೆ ಮಾಡಿದ್ದ. ಆಕೃತಿ ಮೃಜಯೇ ಪ್ರಾದಾದ ಕರ್ದಮಾಯವು ಮಧ್ಯಮ, ಮಧ್ಯಮವಾಗಿರತಕ್ಕಂತಹ ದೇವಹೂತಿಯನ್ನು ಕರ್ದಮ ಪ್ರಜಾಪತಿಗೆ ಕೊಟ್ಟು ಮದುವೆ ಮಾಡಿದ್ದ. ಕೊನೆಯವರು ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಕೊಟ್ಟು ಮದುವೆ ಮಾಡಿದ್ದ.
ಇವರ ಕಥೆಯೂ ಕೂಡ ಶ್ರವಣದಿಂದ ಅತ್ಯಂತ ದೋಷವನ್ನು ಶ್ರವಣ ದೋಷವನ್ನು ಜೊತೆಗೆ ಮನಸ್ಸಿನ ದೋಷಗಳನ್ನು ಕಲ್ಮಶಗಳನ್ನು ಅಪಹಾರ ಮಾಡತಕ್ಕಂತಹ ಕಥೆಗಳು. ಆ ಕಥಾನಕವೂ ಕೂಡ ಹಿಂದಿನ ಸ್ಕಂದಗಳಲ್ಲಿ ಆಗಬಹುದು. ಯಾಕಂದ್ರೆ ಪ್ರಸೂತಿಯ ಕಥೆಯೇ ಬಹಳ ವಿಸ್ತಾರವಾದ ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಕೊಟ್ಟದ್ರಿಂದ ದಕ್ಷ ಪ್ರಜಾಪತಿಯಲ್ಲಿ ಪ್ರಸೂತಿ ಎಂಬಂತಹ ಆಕೆಗೆ ಅನೇಕ ಮಕ್ಕಳು ಜನಿಸಿದರು. ಅದರಲ್ಲಿ 16 ಹೆಣ್ಣು ಮಕ್ಕಳು ಜನಿಸಿದರು. ಆ 16 ಹೆಣ್ಣು ಮಕ್ಕಳಲ್ಲಿ ಕೊನೆಯವರು ಸತಿ. ಸತಿ ಅನ್ನುವ ದಾಕ್ಷಾಯಣಿಯ ಕಥೆ, ಅದಕ್ಕೋಸ್ಕರ ದಕ್ಷಾಧರ ಪ್ರಸಂಗ ಇತ್ಯಾದಿಗಳೆಲ್ಲ ಹಿಂದಿನ ಕಥಾನಕಗಳಲ್ಲಿ ಬಂದು ಹೋಗಿದ್ದಾನೆ. ಆದ್ದರಿಂದ ಇಲ್ಲಿ ನಾವು ತಾಪಸ ಅನ್ನುವ ಒಂದು ಮನ್ವಂತರದ ಕಥೆಯನ್ನು ನೋಡಿದ್ದೇವೆ. 6ನೇ ಸ್ಕಂದದಲ್ಲಿ ಮುಖ್ಯವಾಗಿ ವಾದಿಸಬೇಕಾದಂತಹ ಕಥೆ ಅಂದರೆ ತಾಪಸ ಮನ್ವಂತರದ ಕಥೆ. ಹಾಗಾದರೆ ಮನುಗಳಲ್ಲಿ ಅನೇಕ ಮನುಗಳು, ಅದರಲ್ಲಿ ಈಗ ನಡೀತಾ ಇರತಕ್ಕಂಥದ್ದು 7ನೇ ಮನುವಿನ ಅಂತರ, ಮನ್ವಂತರ. ಸಪ್ತಮನಾದಂತಹ ವೈವಸ್ವತ ಅನ್ನುವ ಮನುವಿನ ಅಂತರ ಈಗ ನಡೀತಾ ಇದೆ, ಸಪ್ತಮ ಮನ್ವಂತರ ನಡೀತಾ ಇದೆ. ಇದರಲ್ಲಿ 4ನೇ ಮನ್ವಂತರ ತಾಪಸ ಮನ್ವಂತರ. ಪ್ರಾರಂಭದಲ್ಲಿ ಸ್ವಾಯುಭವ, ಸ್ವಾಗೋಚಿಷ, ಉತ್ತಮ, ತಾಪಸ, ವೈವತ, ರಾಕ್ಷಸ, ವೈವಸ್ವತ ಅಂತ ಇದು 7 ಮನ್ವಂತರ. ಇದರಲ್ಲಿ 4ನೇ ಮನ್ವಂತರ ತಾಪಸ ಅನ್ನುವ ಮನುವಿಗೆ ಸಂಬಂಧಪಟ್ಟದ್ದು. ತಾಪಸ ಅಂದರೆ ಸಾಕ್ಷಾತ್ ಭಗವಂತ. ಭಗವಂತನೇ ತಾಪಸ ಅನ್ನುವ ಹೆಸರಿನಿಂದ ಪ್ರಾರಂಭದಲ್ಲಿ ಹುಟ್ಟಿ ಬಂದ ಪ್ರಿಯವ್ರತನ ಮಗ ಆಗ್ನೇಧ್ರ ಅಂತ ಅವನಿಗೆ ಹೆಸರು. ಈ ಪ್ರಿಯವ್ರತನಿಗೆ ಆಗ್ನೇಧ್ರನಿಗೆ ತಮ್ಮನಾಗಿ ತಾಪಸ ಅನ್ನುವ ಮಗ ಹುಟ್ಟ. ಇವ ಪ್ರಿಯವ್ರತನ ಮಗ ತಾಪಸ. ಉತ್ತಮ, ರೈವತ, ತಾಪಸ ಅನ್ನುವ 3 ಜನರು ಕೂಡ ಪ್ರಿಯವ್ರತನಿಗೆ 2ನೇ ಮಡದಿಯಲ್ಲಿ ಹುಟ್ಟಿರತಕ್ಕಂತಹ ಮಕ್ಕಳು. ಅದರಲ್ಲಿ ತಾಪಸ ಅಂತ ಹೇಳಿದರೆ ಸಾಕ್ಷಾತ್ ಭಗವಂತನೇ ಅವತಾರ ಹೊಂದಿದ್ದ. ಈ ತಾಪಸ ರೂಪಿಯಾದಂತಹ ಭಗವಂತ ಗಜೇಂದ್ರ ಮೋಕ್ಷಣವನ್ನು ಮಾಡಿದ. ಈ ಗಜೇಂದ್ರ ಮೋಕ್ಷಕ ಅಂದರೆ ಈ ತಾಪಸ ಮನ್ವಂತರದಲ್ಲಿ ನಡೆದ ಘಟನೆ ಗಜೇಂದ್ರ ಮೋಕ್ಷ. ಅದು ಪ್ರಾತಃ ಕಾಲದಲ್ಲಿ ಶ್ರವಣ ಮಾಡಬೇಕಾಗಿರತಕ್ಕಂತಹ ಕಥಾನಕ. ಬೆಳಗ್ಗೆ ಎದ್ದು ಶ್ರವಣ ಮಾಡಬೇಕಾದಂತಹ ಕಥಾನಕದಲ್ಲಿ ಗಜೇಂದ್ರ ಮೋಕ್ಷ ಅನ್ನುವ ಒಂದು ಕಥೆ ಸೇರಿದೆ. ಬೆಳಗ್ಗೆ ಶ್ರವಣ ಮಾಡಬೇಕಾದ ಕಥಾನಕದಲ್ಲಿ ಬಲಿಯ ಕಥೆಯೂ ಕೂಡ ಸೇರಿದೆ. ಆ ಸಮುದ್ರ ಮಥನ ಇತ್ಯಾದಿಗಳು ಬರತಕ್ಕಂಥ ಕಥೆ ಬಲಿಯ ಕಥೆ. ಆ ಬಲಿ ಚಕ್ರವರ್ತಿಯ ಕಥಾನಕವನ್ನು ಕೂಡ ಬೆಳಗ್ಗೆ ಕೇಳಬೇಕಾದಂತಹ ಕಥೆಗಳು. ಅದರಲ್ಲಿ ಮುಖ್ಯವಾಗಿ ಗಜೇಂದ್ರ ಮೋಕ್ಷ ಅನ್ನುವುದು ಪ್ರಾತಃಶವ ಅನಿಸಿರತಕ್ಕಂತಹ ಕಥಾನಕ. ಗಜೇಂದ್ರನ ಕಥೆ ಏನು, ನಾನು 5 ನಿಮಿಷದಲ್ಲಿ ಗಜೇಂದ್ರನ ಕಥೆ ಮುಗಿಸ್ತೇನೆ. ಯಾಕಂದರೆ 6ನೇ ಸ್ಕಂದಕ್ಕೆ ನನಗೆ 4 ದಿವಸ ಇದೆ. ಅದು 4 ದಿವಸ ಅಂದರೆ 4 ಗಂಟೆ ಅಂತ ಅರ್ಥ. 4 ಗಂಟೆಯಲ್ಲೂ ಕಾಲು ಗಂಟೆ ಅಂತ ತೆಗೆದುಬಿಟ್ಟಿದ್ದೇನೆ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ. ಹಾಗಾಗಿ ನಮಗೆ ಸಿಗುವುದು ದಿವಸಕ್ಕೆ 3/4 ಗಂಟೆ ಸರಿಯಾಗಿ. ಆ 3/4 ಗಂಟೆಯ ಕಾಲಾವಧಿಯಲ್ಲಿ ಆ 6ನೇ ಸ್ಕಂದದಲ್ಲಿ ಚೂರು ಬಿಡದೆ ನಾವು ಕಥೆ ಕೇಳಬೇಕು. ಆ ದೃಷ್ಟಿಯಿಂದ ಹೆಚ್ಚು ಗೊತ್ತಿರುವ ಕಥೆಯನ್ನು ನಾನು ಹೆಚ್ಚು ವಿಸ್ತಾರ ಮಾಡಿದ್ದು. ಗಜೇಂದ್ರನ ಕಥೆ ನಮ್ಗೆ ಗೊತ್ತಿರುವಂತ ಅದರ ಸಾರ ಏನು? ನಾವೆಲ್ಲ ಗಜೇಂದ್ರರೇ, ಆದರೆ ದೇವರು ನೆನಪಾಗ್ತಾ ಇಲ್ಲ ಅನ್ನೋದು ನಮ್ಮ ಸಮಸ್ಯೆ. ದೇವರು ಯಾಕೆ ನೆನಪಾಗ್ತಾ ಇಲ್ಲ ಅಂದರೆ ಕುರುಸೋತಿಲ್ಲ ನಮಗೆ. ನಾವು ಒಂದು ಕುರುಸೋತು ನಮಗೆ ಅಕಸ್ಮಾತ್ ದೇವರು ಕಟ್ಟಿದ್ದಿದ್ರೆ ಸಮಸ್ಯೆ ಬೇಕು. ನಮಗೆ ದೇವರು ಕೊಡದೇ ಇಲ್ಲದ್ದು ಅಂದರೆ ಒಂದೇ ಕುರುಸೋತು. ಯಾಕಂದ್ರೆ ಬೇರೆ ಎಲ್ಲ ಕೊಟ್ಟಿದ್ದಾರೆ, ಮೊಬೈಲ್ ಕೊಟ್ಟಿದ್ದಾರೆ, ಮೊಬೈಲಲ್ಲಿ ವಾಟ್ಸಾಪ್ ಕೊಟ್ಟಿದ್ದಾರೆ, ಎಲ್ಲ ಬೇಡದೇ ಇದ್ದದ್ದೆಲ್ಲ ದೇವರು ಕೊಟ್ಟಾಗಿದೆ. ಕೊಡದೇ ಕುರಿಸಿದ್ದೇನಂದ್ರೆ ಕುರುಸು. ಆದ್ರಿಂದ ನಮಗೆ ಇರುವ 24 ಗಂಟೆಯು ಸಾಕಾಗ್ತಾ ಇಲ್ಲ. ಅಷ್ಟು ಕೆಲಸ 24 ಗಂಟೆಯಲ್ಲಿ 12 ಗಂಟೆ ನಿದ್ದೆ ಮಾಡಲಿಕ್ಕೆ ಬೇಕಾಗುತ್ತೆ, ಇನ್ನೇ ಸಾಕಾಗುತ್ತೆ. ಅದರಿಂದ ಇರುವ ಕಾಲ ಸಾಕಾಗ್ತಾ ಇದೆ. ಕೆಲವರು ಹೇಳುವುದು ಅಂತಿದೆ 24 ಗಂಟೆಯೂ ಸಾಕಾಗ್ತಾ ಇದೆ. ಇನ್ನು ಕೆಲವರು ಹೇಳುದು ನಮಗೆ 30 ದಿವಸವೂ ಸಾಕಾಗ್ತಾ ಇಲ್ಲ ತಿಂಗಳಿಗೆ. ಮತ್ತೆ ಕೆಲವರು 11 ತಿಂಗಳು ಸಾಕಾಗ್ತಾ ಇಲ್ಲ. ಇದನ್ನೆಲ್ಲ ನೋಡಿ ದೇವರು ಏನು ಮಾಡಿದ್ರು ಗೊತ್ತಾ, ಈ ಮನುಷ್ಯನಿಗೆ 12 ತಿಂಗಳು ಸಾಕಾಗ್ತಾ ಇಲ್ಲ, ಒಂದು ಯಕ್ಷಾ ತಿಂಗಳು ತಿಳಿದು ಒಂದು ಅಧಿಕ ವಾಸ. ಏನು ಸಹಾಯ ಮಾಡ್ತೀವಿ ಮಾಡಿ ನೋಡಿ, ನಿಮ್ಗೆ ಯಾಕೆ 12 ತಿಂಗಳು ಸಾಕಾಗ್ತಾ ಇಲ್ಲ? ಯಾಕೆ? ಯಾಕಂದ್ರೆ ಅಲ್ಲಿ ಮುಂಜಿ, ಇಲ್ಲಿ ಮದುವೆ, ಅಲ್ಲಿ ನಿಶ್ಚಿತಾರ್ಥ, ಅಲ್ಲಿ ಮತ್ತೊಂದು, ಇನ್ನೊಂದು ನೂತನ ಗೃಹ ಪ್ರವೇಶ, ಮತ್ತೊಂದು. ಇದಾಗಿ ನಿಮಗೆ ಪುರುಸೊತ್ತೇ ಆಗ್ತಾ ಇಲ್ಲ. ಇಲ್ಲಿ ಮುಂಜಿ ಮಾಡುವ ಹಾಗಿಲ್ಲ, ನೂತನ ಗೃಹ ಪ್ರವೇಶ ಮಾಡುವ ಹಾಗಿಲ್ಲ, ಮದುವೆ ಮಾಡುವ ಹಾಗಿಲ್ಲ. ಯಕ್ಷ ಕೊಟ್ಟಿದ್ದೇನೆ ಪುರುಸೊತ್ತು ತಗೊಂಡಿದ್ದ. ದೇವರು ಕೊಟ್ಟ ಪುರುಸೊತ್ತಿಗೆ ಅಧಿಕ ಮಾಸ ಅಂತ ಹೆಸರು. ಬೇಕಾದಷ್ಟು ಸಾಧನೆ ಮಾಡಿ, ನಿಮ್ಗೆ ಏನು ಟೆನ್ಷನ್ ಇಲ್ಲದೆ ಇರುವ ಕಾಲ ಇದೆ. ಯಕ್ಷ ಕೊಟ್ಟ ಕಾಲ 12 ತಿಂಗಳಿಗಿಂತ ಪ್ರತ್ಯೇಕವಾದ ಕಾಲ. ಆದರೆ ಈ ಕಾಲದಲ್ಲೂ ನಮಗೆ ಪುರುಸೊತ್ತೇ ಇಲ್ಲ, ಸಿಕ್ಕಾಪಟ್ಟೆ ಬಿಸಿ. ಒಂದು ಬಿಸಿ, ಒಂದು ಬಿಸಿ, ಎರಡು ಬಿಸಿ, ಒಂದು ಬಿಸಿ, ಎರಡು ಆಗಿರುವ ಕಾಲ ಆಗೋಗಿದೆ ಈ ಕಾಲ. ಆ ಕಾಲ ಯಾಕೆ ಪುರುಸೊತ್ತು ಸಿಗುವುದಿಲ್ಲ ಅನ್ನೋದಷ್ಟೇ. ಪುರುಸೊತ್ತು ಅನ್ನುವ ಶಬ್ದಕ್ಕೆ ಅರ್ಥವೇ ಭಗವಂತ. ಸೊತ್ತು ಅಂದರೆ ವಸ್ತು, ಪುರು ಅಂದರೆ ಶ್ರೇಷ್ಠ. ಶ್ರೇಷ್ಠವಾದ ಸೊತ್ತು ಅಥವಾ ಪೂರ್ಣವಾದ ಸೊತ್ತು ಅಂತ ಹೇಳಿದರೆ ಭಗವಂತ. ಆ ಭಗವಂತನ ಪುರುಸೊತ್ತಿನ
ದೇವರ ಬಗ್ಗೆ ಏನು ಶಂಕೆ ಪಡಿಸೋದಿಲ್ಲ ಅಂತಾದ್ರೆ ಈ ಮನುಷ್ಯ ಏನು ಸಾಧನೆಯನ್ನು ಮಾಡಿ ಅನ್ನೋದು ಗಜೇಂದ್ರನ ಸಮಸ್ಯೆ ಆದಂತ. ಅವನಿಗೆ ಪುರುಷೋತ್ತಿನ ಬಗ್ಗೆ ಯೋಚನೆ ಮಾಡುವಷ್ಟು ಪುರುಷೋತ್ತಿರಲಿಲ್ಲ. ಯಾಕಂದ್ರೆ ಅವ ಗಜೇಂದ್ರ ರಾಜ, ಅವ ಗಜರಾಜ. ತ್ರಿಕೂಟ ಅನ್ನ ಪರ್ವತ, ತ್ರಿಕೂಟ ಅನ್ನ ಪರ್ವತ ಇದ್ದದ್ದು ಕ್ಷೀರಸಾಗರದ ತಟದಲ್ಲಿ. ಕ್ಷೀರಸಾಗರ ಅನ್ನೋದು ಇಡೀ ಪೃಥ್ವಿಯಲ್ಲಿ ಸುತ್ತುವರಿಯಲ್ಪಟ್ಟಂತಹ ಐದು ದ್ವೀಪಗಳಾದ ಮೇಲೆ ಆರನೇ ದ್ವೀಪದ ಮಧ್ಯದಲ್ಲಿರ್ತಕ್ಕಂಥ ಸಾಗರ ಕ್ಷೀರಸಾಗರ. ಆ ಕ್ಷೀರಸಾಗರದ ತಟದಲ್ಲಿರುವ ತ್ರಿಕೂಟ ಅನ್ನೋ ಪರ್ವತದಲ್ಲಿ ಅನೇಕ ಉಪವನಗಳಿದ್ದಾವೆ, ಅನೇಕ ಸರೋವರಗಳಿದ್ದಾವೆ. ಆ ತ್ರಿಕೂಟದಲ್ಲಿ ಓಡಾಡ್ತಾ ಇದ್ದಂತಹ ವಿಶಿಷ್ಟನಾದ ರಾಜ ಗಜರಾಜ. ಆ ಗಜರಾಜನ ಜನ್ಮಾಂತರದಲ್ಲಿ ಆದ ರಾಜನೇ ಆಗಿದ್ದ ಇಂದ್ರದ್ಯುಮ್ನ ಅನ್ನೋ ರಾಜನೇ ಗಜನಾಗಿ ಹುಟ್ಟಿದ್ದ. ಗಜನಿಗೆ ಒಂದು ರೀತಿಯ ಅಹಂಕಾರ, ನನ್ನನ್ನು ಮೀರಿಸುವವರು ಯಾರಿದ್ದಾರೆ. ಆತ ನಡೆಯುವುದೇ ಒಂದು ಗಾಂಭೀರ್ಯದಿಂದ ಹಿಂದುಗಡೆ ತಿರುಗಿ ನೋಡ್ತಾ ಇರಲಿಲ್ಲ. ಅವ ಹೋದದ್ದೇ ದಾರಿ, ಆನೆ ಹೋದದ್ದೇ ದಾರಿ ಅಂತ ನಮ್ಮಲ್ಲೂ ಅಂತ ಆನೆಗಳು ಬಹಳಷ್ಟು ಇರ್ತವೆ. ಅವರು ಹೋದ್ದೇ ದಾರಿಯಿಂದ ಈ ಆನೆ ಹೋದದ್ದೇ ದಾರಿ. ಅವ ಹೋಗ್ತಾ ಇದ್ದಾನೆ ಅಂದ್ರೆ ಅವನ ಜೊತೆಗೆ ಐದಾರು ಆನೆಗಳು, ಹೆಣ್ಣಾನೆಗಳು ಅವನ ಜೊತೆಗೆ ಇದ್ದಾವೆ. ಈ ಹೆಣ್ಣಾನೆಗಳು ಜೊತೆ ಸೇರಿದಾದಂತೂ ಇವನಿಗಿರುವ ಗರ್ವಕ್ಕೆ, ಅಹಂಭಾವಕ್ಕೆ, ಹೆಮ್ಮೆಗೆ ಮಿತಿಯೇ ಇಲ್ಲ. ಆ ಕಾಡಿನಲ್ಲಿದ್ದಂತಹ ಸಿಂಹಗಳು ಹುಲಿಗಳು ಕೂಡ ಗಜರಾಜ ದಾರಿಯಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ತಾವು ಮುಖ ಮುದುರಿಸಿಕೊಂಡು ಕೋದರೆನಲ್ಲಿ ಅಡಗಿ ಕೂತ್ಕೊಳ್ತಾರೆ. ಇದನ್ನು ಭಾಗವತ ವಿಸ್ತಾರವಾಗಿ ವರ್ಣಿಸಿದೆ. ಗಜರಾಜನ ಹೆಮ್ಮೆ ಡಿಗ್ನಿಟಿ ಹೇಗಿತ್ತು ಅನ್ನೋದನ್ನು ವರ್ಣಿಸುತ್ತೆ. ಅಂಥ ಗಜರಾಜ ಸರೋವರದಲ್ಲಿ ಈಜಾಡಿದ್ದಕ್ಕೆ ಲೆಕ್ಕವೇ ಇಲ್ಲ. ಅದೆಷ್ಟೋ ಕಾಲದ ತನಕ ಹೆಣ್ಣಾನೆಗಳ ಜೊತೆಗೆ ಸರೋವರದಲ್ಲಿ ಈಜಾಡಿದ್ದಿದೆ. ಆದರೆ ಇವತ್ತಿನ ಈಜಾಡಿದಲ್ಲಿ ಒಂದು ವಿಶೇಷ ಇದೆ. ಸರೋವರದ ಸ್ವಚ್ಛ ನೀರನ್ನು ನೋಡಿದ, ಎಷ್ಟು ಸ್ವಚ್ಛ ಅಂತ ಹೇಳಿದ್ರೆ ಅಡಿಯಲ್ಲಿದ್ದಂತಹ ಕಲ್ಲುಗಳನ್ನು ಲೆಕ್ಕ ಮಾಡಿ ಹೇಳಬಹುದಿತ್ತು. ಮೊದಲೇ ಆನೆಗೆ ಕಣ್ಣು ಸೂಕ್ಷ್ಮ, ಸೂಕ್ಷ್ಮವಾದ ಕಣ್ಣಿನಿಂದ ಸ್ವಚ್ಛವಾದ ನೀರನ್ನು ನೋಡಿ ಈ ನೀರನ್ನು ನಾನು ಕೆಸರು ಮಾಡಬೇಕು ಅಂತ ತೀರ್ಮಾನಿಸಿದ. ತನ್ನ ಹೆಣ್ಣಾನೆಗಳ ಜೊತೆಗೆ ತಾನು ಇಳಿದ. ಇಳಿದವನೇ ಕೆಸರು ಮಾಡಿ ಇಳಿದ. ಅಲ್ಲಿದ್ದಂತಹ ಕಮಲಗಳನ್ನೆಲ್ಲ ಪುಳಿ ಪುಳಿ ಬಿಟ್ಟಿದ. ನಾವು ಕೂಡ ಮಾತಾಡುವುದು ಅದನ್ನೇ. ಸ್ವಚ್ಛವಾದ ನೀರು, ಈ ಸ್ವಚ್ಛವಾದ ನೀರಿನಲ್ಲಿ ಕೆಸರು ಮಾಡುವುದು ನಮ್ಮ ಕೆಲಸ. ಸಂಸಾರ, ಸಂಸಾರದಲ್ಲಿ ಇಳಿದಿದ್ದೇವೆ, ಈಜಾಡ್ತೇವೆ, ಖುಷಿ ಪಡ್ತಾ ಇದ್ದೇವೆ. ಆದರೆ ಅಡಿಯಲ್ಲಿ ಒಂದು ಮೊಸಳೆ ಕಾಲು ಕೂತಿದೆ, ಕಾಲು ಹಿಡಿದಿಳಿಯುತ್ತೆ ಅನ್ನುವ ಪ್ರಜ್ಞೆ ನಮಗಿಲ್ಲ. ಎಷ್ಟೊತ್ತಿಗೆ ನೀರಲ್ಲಿ ಅದು ಮುಳುಗಿಸಿ ಬಿಡುತ್ತೆ ಅಂತ ಗೊತ್ತಿಲ್ಲ. ಈ ಗಜರಾಜನನ್ನು ಕಾಯ್ತಾ ಇತ್ತು ಮೊಸಳೆ. ಇವತ್ತು ಈ ಸರೋವರಕ್ಕೆ ಬಂದ ಅಂತದಕ್ಕೆ ಖುಷಿಯಾಗುತ್ತೆ. ಸ್ವಲ್ಪ ಆಟ ಆಡುವುದಾದ ಸುಮ್ಮನೆ ಇತ್ತು. ನಮ್ಮಲ್ಲೂ ಹಾಗೆ ಮೊಸಳೆ ಕೂಡಲೇ ಕೂಡಲೇ ನಮ್ಮನ್ನು ಹಿಡಿಯೋಲ್ಲ. ಚೆನ್ನಾಗಿ ಆಗಲಿ ಒಂದು 60 ದಾಟಲಿ, ಆಮೇಲೆ ಸಹಸ್ರಜನ್ಮದ ದರ್ಶನ ಶಾಂತಿ ಆಗಲಿ, ಆಮೇಲೆ ನೋಡಿಕೊಳ್ತೇನೆ ಅಂತ ಮೃತ್ಯು ಮೊಸಳೆ ಅದು ಕಾಯ್ತಾ ಇತ್ತು. ಹೀಗೆ ಈಗ ಒಂದಷ್ಟು ಆಡುವಲ್ಲ ತನಕ ಕಾಯ್ತಾ ಇತ್ತು ಮೊಸಳೆ. ಒಂದಷ್ಟು ಆಟ ಆಡಿತು, ಎಲ್ಲ ಕೆಸರಾಯಿತು. ಕೆಸರಾಗಿ ಸುಸ್ತಾಗ್ತಾ ಇದೆ ಇದಕ್ಕೆ ಅಂತ ಅನ್ನಿಸಿತು. ಆವಾಗ ಮೊಸಳೆ ಇಟ್ಕೊಂಡಿತ್ತು. ಯಾಕಂದ್ರೆ ಇವ ಗಟ್ಟಿಯಾಗಿರುವಾಗಲೇ ಜ್ವರವೋ ಮತ್ತೊಂದೋ ಇದನ್ನು ಹಿಡ್ಕೊಂಡ್ರೆ ಇವೇನೋ ಮಾಡಿಕೊಂಡು ಸರಿ ಮಾಡ್ಕೊಂಡಿಲ್ಲ. ತುಂಬಾ ಸುಸ್ತಾದಾಗಲೇ ಹಿಡ್ಕೊಂಡ್ರೆ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಮೃತ್ಯು ಇವನಂತ ಹಿಡ್ಕೊಂಡಿತ್ತು. ಇವನಿಗೆ ಕಾಲಿನಲ್ಲಿ ನೋವು ಪ್ರಾರಂಭ ಆಗಿದೆ. ಕಾಲನ್ನು ಮೊಸಳೆ ಹಿಡ್ಕೊಂಡಿದೆ ಅಂತ ತನ್ನ ಪಕ್ಕದಲ್ಲಿರುವ ಹೆಣ್ಣು ಆನೆಗಳ ಹತ್ರ ಹೇಳಲಿಕ್ಕೆ ಅವನ ಹೆಮ್ಮೆ ಗರ್ವ ಬಿಡ್ತಾ ಇಲ್ಲ. ತನ್ನ ಕಾಲನ್ನು ಮೊಸಳೆ ಹಿಡ್ಕೊಂಡಿದ್ರು ಕೂಡ ಹೇಳ್ತಾ ಇಲ್ಲ. ರಕ್ತ ಉಸರಿ ಮೊದಲೇ ಕೆಸರಾಗಿದ್ದ ನೀರು ಕೆಂಪಾಗುವುದಕ್ಕೆ ಪ್ರಾರಂಭವಾಯಿತು. ಆವಾಗ ಹೆಣ್ಣಾನೆಗಳು ಕೇಳ್ತಾವೆ, ಯಾರು ರಕ್ತ, ಏನು ರಕ್ತ, ಏನಾಗಬೇಕು. ಆಗ ಅರ್ಥ ಆಯ್ತು, ಇವನ ಕಾಲನ್ನು ಒಂದು ಮೊಸಳೆ ಹಿಡಿದಿದೆ. ಇವ ಮೊಸಳೆಯಿಂದ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ, ಆಗ್ತಾ ಇಲ್ಲ. ಅಷ್ಟು ಹೊತ್ತಿಗೆ ಹೆಣ್ಣಾನೆಗಳು ಆಕ್ರಮಣ ಪ್ರಾರಂಭಿಸಿತು. ನಮ್ಮ ರಾಜನಿಗೆ ಒಂದು ಮೊಸಳೆ ಹಿಡ್ಕೊಂಡಿದೆ, ಬಿಡಿಸ್ಲಿಕ್ಕಾಗ್ತಾ ಇಲ್ಲ ಅಂತ ಅಳುವುದಕ್ಕೆ ಪ್ರಾರಂಭಿಸಿತು. ಅದು ಅಳುವುದಕ್ಕೆ ಪ್ರಾರಂಭಿಸಿದ್ದೇನಲ್ಲ, ಕೊದರಿನಲ್ಲಿ ಮುಸುಕು ಹಾಕಿ ಕೂತಿದ್ದಂತಹ ಸಿಂಹಗಳು ಹುಲಿಗಳು ಎಲ್ಲ ಓಡಿ ಬಂದು ಇಡೀ ಸರೋವರದ ತುತ್ತ ಸುತ್ತ ಎಲ್ಲಾ ಪ್ರಾಣಿಗಳು ಸೇರಿದ್ದಾರೆ. ಒಂದೇ ಒಂದು ಪ್ರಾಣಿ ಈ ಆನೆಯನ್ನು ಬಿಡಿಸುವುದಕ್ಕೆ ಬರುತ್ತಿಲ್ಲ. ಅವತ್ತು ಹಾಗೆ ಓಡಾಡ್ತಾ ಇದ್ದಲ್ಲ ನೋಡಿ ಈಗ ಅಂತ ಅದೆಲ್ಲಕ್ಕೂ ಖುಷಿ. ಇದು ಬಹಳ ಹೆಮ್ಮೆಯಿಂದ ಓಡಾಡ್ತಾ ಇದ್ದ ಸಹ ಗಜರಾಜನನ್ನು ಬಿಡಿಸುವುದಕ್ಕೆ ಒಬ್ಬರು ಮುಂದೆ ಬರ್ತಾ ಇಲ್ಲ. ಪಾಪ ಈ ಹೆಣ್ಣಾನೆಗಳು ಅದರ ಸೊಂಡಿಲು ಹಿಡ್ಕೊಂಡು ಎಳಬೇಕರ ಮೇಲಕ್ಕೆ ಬರುವುದಕ್ಕೆ ಪ್ರಯತ್ನಿಸಿದ್ರು ಸಾಧ್ಯ ಆಗಲಿಲ್ಲ. ಕೊನೆಗೆ ಸಾಧ್ಯ ಆಗದೇ ಇದ್ದಾಗ ನಾವು ಕೂಡ ಇದು ನೀರಲ್ಲಿ ಮುಳುಗಿ ಮೊಸಳೆಗೆ ಸಿಕ್ಕುವುದು ಬೇಡ ಅಂತೇಳಿ ಅವುಗಳು ಬದಿಗೆ ಬಂದು ಬದಿಯಲ್ಲಿ ನಿಂತು ಸ್ವಲ್ಪ ಕಟ್ಟಲ್ಲಿ ನೀರು ಹಾಕಿಕೊಂಡು ಅಯ್ಯೋ ಪಾಪ ಅಂತ ಹೇಳ್ತಾ ಹೋಗ್ತದೆ. ಈಗ ಗಜರಾಜನಿಗೆ ಅರ್ಥ ಆಯ್ತು, ನಾನು ಎಷ್ಟರ ರಾಜ, ಈ ಕಾಲಕ್ಕೆ ಯಾರೂ ಇಲ್ಲವಲ್ಲ, ಎಲ್ಲರನ್ನೂ ನಾನು ಭಯದಿಂದ ರಕ್ಷಣೆ ಕೊಡ್ತಿದ್ದೆ ಪ್ರತಿಯೊಬ್ಬರಿಗೂ. ಆದರೆ ಇವತ್ತು ನನ್ನ ರಕ್ಷಣೆಗೆ ಇವರು ಯಾರಿದ್ದಾರೆ, ನನ್ನ ಜೊತೆಗೆ ಆನಂದವನ್ನು ಹಂಚಿಕೊಂಡಿದ್ದಂತಹ ಈ ಹೆಣ್ಣಾರೆಗಳಾದರೂ ನನ್ನ ಜೊತೆಗಿದ್ದಾವೋ,
ಯಾವುದು ನನ್ನ ರಕ್ಷಣೆಗೇನೋ ಅನ್ನುವುದು ಗಜೇಂದ್ರನಿಗೆ ಅರ್ಥವಾಯಿತು. ಹಾಗಾದರೆ ರಕ್ಷಕ ಯಾರು? ಎಲ್ಲರೂ ಕೈಬಿಟ್ಟಾಗ ರಕ್ಷಿಸುವವ ಯಾರು? ಯಾರು ಇಲ್ಲ, ನಾನೇ. ಬುದ್ಧರಲ್ಲಿ ಆತ್ಮಾತ್ಮ ಅಂತ ಅರ್ಥ ಆಯ್ತು ಅವರಿಗೆ. ನಾನೇ ನನ್ನನ್ನು ರಕ್ಷಿಸಬೇಕೇ ಹೊರತು ಇನ್ನೊಬ್ಬ ರಕ್ಷಕ ಇಲ್ಲ. ಹೋರಾಡುವುದಕ್ಕೆ ಪ್ರಾರಂಭಿಸಿ ತನ್ನ ಸೊಂಡಿಲನ್ನು ಹಾಕಿ ಮೊಸಳೆಯನ್ನು ಹಿಡಿಯುವುದಕ್ಕೆ ಪ್ರಯತ್ನಿಸಿ. ಆದರೆ ನೀರಿನಲ್ಲಿರುವ ಮೊಸಳೆಗಿರುವಷ್ಟು ಬಲ ನೀರಿನಲ್ಲಿರುವ ಆನೆಗೆ ಬರುವುದು ಹೇಗೆ ಸಾಧ್ಯ? ಮೊಸಳೆಯ ಸ್ಥಾನ ಆನೆಯ ಸ್ಥಾನ ನೆಲ ನೀರಲ್ಲ, ಮೇಲೆ ಅದನ್ನ ನೀರಿನಲ್ಲಿ ಆನೆ ಸೋಲುವುದಕ್ಕೆ ಪ್ರಾರಂಭಿಸಿತು. 1000 ವರ್ಷದ ತನಕ ಯುದ್ಧ ನಡೆಯಿತು. ಆನೆಯಿಂದ ಗೆಲ್ಲುವುದಕ್ಕೆ ಸಾಧ್ಯವಾಗಲಿಲ್ಲ. ಆನೆಯ ಶಕ್ತಿ ಕ್ಷಣೇ ಕ್ಷಣೇ ಕ್ಷೀಣಿಸುವುದಕ್ಕೆ ಪ್ರಾರಂಭವಾಯಿತು. ಯಾಕಂದ್ರೆ ಆನೆಯ ಶರೀರದಿಂದ ರಕ್ತ ಹೊರಗೆ ಹೋಗ್ತಾನೇ ಇದೆ. ಆದರೆ ಮೊಸಳೆಯ ಶರೀರಕ್ಕೆ ಆನೆಯ ರಕ್ತ ಸೇರ್ತಾನೇ ಇದೆ. ಆದ್ರಿಂದ ಮೊಸಳೆ ಬಲಶಾಲಿ ಆಗ್ತಾ ಇದೆ. ಆನೆ ಶಕ್ತಿ ಕ್ಷೀಣಿಸಿತು. ಇನ್ನು ನನ್ನಿಂದ ನನ್ನನ್ನು ರಕ್ಷಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಅಂತ ಅನಿಸಿತು. ದಡವನ್ನು ನೋಡಿತು. ದಡದಲ್ಲಿ ಯಾವ ಪ್ರಾಣಿಯೂ ಇಲ್ಲ. ಎಲ್ಲ ಅದರ ಕೆಲಸದಲ್ಲಿ ಆನೆ ಹೋಯ್ತಿದ್ವು. ನಾವೇನು ನಮ್ಮ ಜೀವನ ನೋಡಿಕೊಳ್ಳುವ ಅಂತ ಅವುಗಳು ಹೊರಟಿದ್ದಾರೆ. ಈ ಸ್ಥಿತಿಯಲ್ಲಿ ಯಾರೂ ರಕ್ಷಕರಿಲ್ವಲ್ಲ ಅನ್ನೋ ಭಾವ ಬಂದಾಗ ಅದಕ್ಕೆ ನೆನಪಾಗುತ್ತೆ ಜನ್ಮಾಂತರದ ಸಂಸ್ಕಾರದ ಬಲದಿಂದ ಎಲ್ಲರೂ ಬಿಟ್ಟಾಗ ರಕ್ಷಿಸುವ ಯೋಗಕ್ಷೇಮವನ್ನು ನಿರ್ವಹಿಸುವ ಒಂದು ಶಕ್ತಿ ಇದೆ ಅಂತ ಯೋಚನೆ ಮಾಡಿ ತೀರ್ಥ ಶ್ರವ ಶ್ರವಣ ಮಂಗಲ ನಾಮಧೇಯ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ. ಅಖಿಲ ಗುರು ಆದಂತಹ ನಾರಾಯಣ ನೀನೇ ಕಾರ್ಯ, ನಿನ್ನನ್ನು ಬಿಟ್ಟು ಯಾರು ರಕ್ಷಿಸುವವನಿದ್ದಾನೆ ಅಂತ ಅಲ್ಲಿದ್ದಂತಹ ಒಂದು ಕಮಲವನ್ನು ತನ್ನ ಸೊಂಡಿಲಲ್ಲಿ ಎತ್ತಿ ಆಕಾಶಕ್ಕೆ ಎತ್ತಿ ಹಿಡಿದು ಪಂಕಜ ಹಸ್ತ ಆರ್ತಃ ಪಂಕಜ ಹಸ್ತನಾಗಿ, ಹಸ್ತ ಅಂದರೆ ಸೊಂಡಿಲು, ಸೊಂಡಿಲಿನಿಂದ ಪಂಕಜವನ್ನು ಮೇಲಕ್ಕೆ ಎತ್ತಿ ಹಿಡಿದು ಆರ್ತನಾಗಿ ನನ್ನನ್ನು ರಕ್ಷಿಸುವುದು ಅಂತ ಬೇಡಿ ಭಗವಂತ. ಪತಗರಾಜ ಪ್ರಜಾಧಿರೂಢ, ತಾನು ಪರ್ಮಗರಾಜನೆನಿಸಿದ ಗರುಡನ ಭುಜದ ಮೇಲೆ ಬಂದ. ಬರುವಾಗ ಇವ ಬರುವುದು ನಿಧಾನ ಅಂತ ಅನ್ನಿಸಿತು. ಅವ ಹೇಳಿದ ಬೇಗ ಹೋಗು ಅಂತ ಹೇಳಿದ ಗರುಡನಂತ. ಯಾಕಂದ್ರೆ ಅಲ್ಲಿ ನನ್ನ ಭಕ್ತ ಒದ್ದಾಡ್ತಾ ಇದ್ದಾನೆ, ಬೇಗ ಹೋಗಬೇಕು. ಗರುಡ ಎಷ್ಟು ವೇಗದಿಂದ ಹೋದರೂ ಭಗವಂತನಿಗೆ ನಿಧಾನ ಅಂತ ಅನ್ನಿಸಿತು. ನನಗೆ ಗರುಡನನ್ನೇ ಇದ್ದು ಮೇ ಮೇಲೆ ಹಾಕಲು ಓಡಿ ಬಂದ. ದಾಸರು ಹೇಳುವ ಕಥೆ ಹಾಗೆ ಭಾಗವತದಲ್ಲಿಲ್ಲ. ಅಂತೂ ಆ ರೀತಿ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಭಗವಂತನಿಗೆ ಭಕ್ತರು ಕರೆದಾಗ ಅವನನ್ನು ರಕ್ಷಿಸಬೇಕು ಅನ್ನೋ ತುಳಿತ ಇದೆ ಅದರಿಂದ. ಯಾಕಂದ್ರೆ ಭಗವಂತನ ಕೈಗಳಿರುವುದೇ ಹೀನವೃತ್ತಾಹ ಜಗದ್ರಕ್ಷಾ ಕೇವಲೋದ್ಯೋಗಿನ. ಅದು ಜಗದ್ರಕ್ಷೆ ಬಿಟ್ಟು ಬೇರೆ ಉದ್ಯೋಗವೇ ಜಗದ್ರಕ್ಷಾ ಕೇವಲೋದ್ಯೋಗವುಳ್ಳಂತಹ ಕೈಗಳು. ಅದರಿಂದ ಈ ತನ್ನ ಭಕ್ತನ ರಕ್ಷಣೆಗೋಸ್ಕರ ಭಗವಂತ ಓಡಿ ಬರ್ತಾ ಇದ್ದ.